ಕಡಲಿನ ಹಾಗೆ ಬಿಳಿ ಆಮ್ಲ ಸುತ್ತುವರೆದಿರೋ ಹಾಗೆ ಇದೆಯಲ್ಲ ಇದನ್ನ ದಾಟಿ ಹೋಗುತ್ತಾದ್ರೂ ಹೇಗೆ ಈಗ ಏನು ಮಾಡೋದು ಓಂ ಹಾಂ ಹೀಂ ಹೂಂ ಫಟ್ ಫಟ್ ಸ್ವಾಹಾ ನೋಡು ನೀನ್ ಹೇಳಿದ ಕೆಲಸನ ಮಾಡಿ ಮುಗಿಸಿದೀನಿ ಭೇಷ್ ಸಾಧಿಸಿ ಬಿಡಿಸೆ ನೀನು ಸಾಧಿಸಿ ಬಿಡಿಸೆ ಈ ಒಂದು ಗಳಿಗೆಗಾಗಿ ನಾನು ಎಷ್ಟು ವರ್ಷಗಳಿಂದ ಕಾಯುತ್ತಿದ್ದೆ ನನ್ನ ಕೆಲಸವನ್ನು ನೀನು ನಿರ್ವಿಘ್ನವಾಗಿ ಸಾಧಿಸಿ ಬಿಡಿಸೆ ನನ್ನ ಶಕ್ತಿನ ನೀನು ಅವಮಾನಿಸಿದೆ ಅಲ್ವಾ शक्ति अमृत शक्ति नोड़ हे शव रीतल मलगसदी साध्यवाह कोलस संपूर्ण आयतु नानिन्नु होरडतिनि निन्न केलस इन्नु बाकि इदे इन्नेनिदे नीन हेळिद्दु इवनन्न बंधिसि इल्लिगे कर्कोंडु बरोदक्के अल्लिगे नन्न केलस संपूर्ण आयतु इल्ल इल्ल निन्न केलस इन्नु संपूर्णवागिल्ल बंधिसि करेदुकोंडु बंदरे सालदु इवनन्नु सेरिसबेकाद स्थळक्के सेरिसुवुदु निन्न कर्तव्य ಯಾವ ಜಾಗ ಈಗಲೇ ಕರ್ಕೊಂಡು ಹೋಗಿ ಸೇರಿಸ್ತೀನಿ ಅದು ಅಷ್ಟು ಸುಲಭವಲ್ಲ ಇವನನ್ನು ಕರೆದುಕೊಂಡು ಹೋಗುವ ಮೊದಲು ಇವನ ಮೇಲೆ ಮಂತ್ರ ಪ್ರಯೋಗವಾಗಬೇಕು ಇವನು ಸಂಪೂರ್ಣವಾಗಿ ನನ್ನ ಹಿಡಿತಕ್ಕೆ ಬಂದ ಮೇಲೆ ನಿನ್ನ ಪ್ರಯಾಣ ಆರಂಭವಾಗುವುದು ಆಗಲಿ ಕಾಯ್ತೀನಿ ಮುಗಿತಾ ನಿನ್ನ ಮಂತ್ರ ಪ್ರಯೋಗ ಜೀವನ ಮೇಲೆ ನನ್ನ ಮಂತ್ರ ಪ್ರಯೋಗ ಸುಲಭವಾಗಿ ಆಗುತ್ತಿಲ್ಲ ಜೀವನು ಅಸಾಮಾನ್ಯನು ಸಾಧಾರಣ ಮಂತ್ರ ಶಕ್ತಿಯಿಂದ ಇವನನ್ನು ಹಿಡಿತಕ್ಕೆ ತೆಗೆದುಕೊಳ್ಳುವುದು ಅಸಾಧ್ಯ ನಿನ್ನ ಶಕ್ತಿಯನ್ನೇ ಮೀರಿದವನ ಇವನು ನನ್ನ ಒಂದೇ ಶಕ್ತಿ ಅಲ್ಲ ಎಲ್ಲರ ಶಕ್ತಿಯನ್ನು ಮೀರಿದವನು ಅದು ಹೇಗೆ ಸಾಧ್ಯ ಇವನು ಕೇವಲ ಮನುಷ್ಯ ತಾನೆ ಅದು ಅದು ಯಾಕೆ ಮೌನ ಯಾರವನು ಅದು ನಿನಗೆ ಬೇಡದ ವಿಚಾರ ನನ್ನ ಆಜ್ಞೆಯನ್ನು ಪಾಲಿಸಿ ಬರ್ತೀನಿ ನಿನ್ನ ಕೆಲಸ ಈಗ ನೀನು ಇವನನ್ನು ಕರೆದುಕೊಂಡು ಹೋಗಿ ಕಾಲಗರ್ಭದಲ್ಲಿ ಬಂಧಿಸು ಕಾಲಗರ್ಭ ಯಾವ ಸ್ಥಳ ಅದು ಈ ಮಂಡಲ ಆತಳ ವಿತಳ ಪಾತಾಳ ಅಂತ ಮೂರು ಭಾಗಗಳಾಗಿದೆ ಆ ಮೂರನೇ ಭಾಗವಾದ ಪಾತಾಳದ ಕೆಳಗಿರುವುದೇ ಕಾಲಗರ್ಭ ಅಲ್ಲಿ ಏನು ವಿಶೇಷ ಶಿವನನ್ನ ಅಲ್ಲಿ ಯಾಕೆ ಬಂಧಿಸಬೇಕು ವಿಶೇಷತೆ ಇದೆ ಅಲ್ಲಿ ಒಮ್ಮೆ ಬಂಧಿಯಾದರೆ ಯಾವುದೇ ಕಾರಣಕ್ಕೂ ಅಲ್ಲಿಂದ ಪಾರಾಗಲು ಸಾಧ್ಯವಿಲ್ಲ ಇವನು ಒಂದು ಬಾರಿ ಕಾಲಗರ್ಭವನ್ನು ಪ್ರವೇಶ ಮಾಡಿದರೆ ಸಾಕು ಅಲ್ಲೇ ಇವನ ಅಂತ್ಯವಾಗುತ್ತದೆ ಶಿವನೇನಾದರೂ ಮರಳಿ ಬರೋ ಯತ್ನ ಮಾಡಿದ್ರೆ ಒಮ್ಮೆ ಕಾಲಗರ್ಭದ ಪ್ರವೇಶ ಮಾಡಿದರೆ ಅವನ ದೇಹ ಮಾತ್ರ ಅಲ್ಲಿ ಉಳಿಯುತ್ತದೆ ಆತ್ಮ ಹೊರ ಹೋಗುತ್ತದೆ ಕಾಲಗರ್ಭದಲ್ಲಿ ಇವನ ದೇಹ ಅತಂತ್ರವಾಗುತ್ತದೆ ಯಾವುದೇ ಕಾರಣಕ್ಕೂ ಅಲ್ಲಿಂದ ಮರಳಲು ಸಾಧ್ಯವೇ ಇಲ್ಲ ಇವನು ಇನ್ನು ಕೆಲವೇ ನಿಮಿಷಗಳು ಮಾತ್ರ ಭೂಲೋಕದಲ್ಲಿ ಇರುತ್ತಾನೆ ಆಮೇಲೆ ಕಾಲಗರ್ಭ ಪ್ರವೇಶ ಮಾಡುತ್ತಾನೆ ಅಲ್ಲಿಗೆ ಇವನ ಅಂತ್ಯ ಖಚಿತ ಅದು ಮನೆಯಲ್ಲಿ ಹುಡುಕ್ತಾ ಇದ್ದೀನಿ ಇಲ್ಲೇನೆ ಮಾಡ್ತಾ ಇದ್ದೀಯಾ ರೀ ತ್ರಿಶೂಲ್ ಎಲ್ಲ ಹೋಗಿದಾನಂತೆ ರೀ ಅವನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಯಜಮಾನರು ಎಲ್ಲಾದರೂ ಕಳಿಸಿದಾರಂತ ಇಲ್ಲ ಮದು ಯಜಮಾನರು ಅವನ ಎಲ್ಲೂ ಕಳಿಸಿಲ್ವಂತೆ
ಚಿಕ್ಕೇಜ್ಮನ್ರು ಅವರು ಎಲ್ಲೂ ಕಳಿಸಿಲ್ಲ ಅಂತಂದ್ರು ಯಾರು ಎಲ್ಲೂ ಕಳಿಸಿಲ್ಲ ಅಂದ್ರೆ ಎಲ್ಲಿಗೆ ಹೋಗಿದಾನೆ ಅವನು ಬರ್ತಾನೆ ಅಂತ ಹೇಳ್ತಾನೆ ಇದ್ದೀರಾ ನೆನ್ನೆ ಕೇಳಿದ್ರೆ ಬೆಳಗ್ಗೆ ಬರ್ತಾನೆ ಅಂತ ಹೇಳಿದ್ರಿ ಬೆಳಗ್ಗೆ ನೋಡಿದ್ರೆ ಯಜಮಾನರು ಎಲ್ಲೋ ಕಳಿಸಿದ್ದಾರೆ ಅಂತ ಹೇಳಿದ್ರಿ ಇವಾಗ ನೋಡಿದ್ರೆ ಯಜಮಾನರು ಕಳಿಸಿಲ್ಲ ಅಂತ ಹೇಳ್ತಾ ಇದ್ದೀರಾ ಮಗ ಮನೆಗೆ ಬಂದಿಲ್ಲ ಅನ್ನೋ ಸ್ವಲ್ಪನಾದರೂ ಟೆನ್ಷನ್ ಇದೆನ್ರಿ ನಿಮಗೆ ಲೇ ಮದು ನನಗೆ ಟೆನ್ಷನ್ ಇಲ್ಲ ಅಂತ ಯಾರು ಹೇಳಿದ್ದು ನಾನು ಟೆನ್ಷನ್ ಮಾಡ್ಕೊಂಡ್ರೆ ನೀನೇನ್ ಟೆನ್ಷನ್ ಮಾಡ್ಕೊಂಡು ಇನ್ನೆಲ್ಲ ಅಳ್ತೀಯೋ ಅಂತ ನಾನು ಸುಮ್ಮನೆ ಇದೀನಿ ಅಷ್ಟೇ ತ್ರಿಶೂಲ್ ಬಗ್ಗೆ ಕೇಳಿದರೂ ಜಾಗನೇ ಇಲ್ಲ ಕಣೆ ಎಲ್ಲಾ ಕಡೆ ವಿಚಾರಿಸಿದೆ ಯಾರನ್ನ ಕೇಳಿದ್ರು ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತಾರೆ ನನ್ನ ಮಗ ಎಲ್ಲಿದಾನೋ ಏನು ಮಾಡ್ತಿದಾನೋ ದೇವರೇ ಯಜಮಾನರನ್ನು ತ್ರಿಶೂಲ್ನೆಲ್ಲೂ ಕಳಿಸಿಲ್ಲ ಚಿಕ್ಕ ಯಜಮಾನರನ್ನು ಅವನ್ನೆಲ್ಲೂ ಕಳಿಸಿಲ್ಲ ಹಾಗಾದ್ರೆ ಹಾ ಶಿವಾನಿ ಮೇಡಮ್ ಮನೆಗೆ ಏನಾದರೂ ಹೋಗಿದ್ರೆ ಹೌದು ರೀ ಶಿವಾನಿ ಅವರ ಮನೆಗೆ ಹೋಗಿದಾನೆ ಅನ್ಸುತ್ತೆ ನೀವು ಅವ್ರಿಗೆ ಒಂದ್ಸಲ ಫೋನ್ ಮಾಡ್ತೀರಾ ಹಲೋ ಯಾರು ನಾನು ತ್ರಿಶೂಲ್ ಅವ್ರ ತಂದೆ ನಂದೀಶ್ ಮೇಡಮ್ ಹಾ ಅಂಕಲ್ ಹೇಳಿ ಏನಿಲ್ಲ ತ್ರಿಶೂಲ್ ಏನಾದರೂ ನಿಮ್ಮ ಮನೆಗೆ ಬಂದಿದ್ದಾನೆ ಮೇಡಮ್ ತ್ರಿಶೂಲ ಇಲ್ವಲ್ಲ ಯಾಕೆ ಅಂಕಲ್ ಅದು ಏನಿಲ್ಲ ಮೇಡಮ್ ಸುಮ್ಮನೆ ಕೇಳಿದೆ ಅಂಕಲ್ ನೀವು ಯಾಕೋ ಗಾಬರಿಯಲ್ಲಿದ್ದೀರಾ ಅನಿಸ್ತಿದೆ ಏನಾಯ್ತು ಅಂಕಲ್ ಏನಾದರೂ ಪ್ರಾಬ್ಲಮ್ ತ್ರಿಶೂಲ್ ಎಲ್ಲೂ ಕಾಣಿಸ್ತಾ ಇರಲಿಲ್ಲ ನಿಮ್ಮ ಮನೆಗೆ ಏನಾದರೂ ಬಂದಿರ್ಬೋದು ಅಂತ ವಿಚಾರಿಸೋದಕ್ಕೆ ಫೋನ್ ಮಾಡಿದೆ ಅಷ್ಟೇ ಮೇಡಮ್ ಅಷ್ಟಕ್ಕೆ ಯಾಕೆ ಗಾಬರಿ ಆಗ್ತೀರಾ ಅಂಕಲ್ ಇಲ್ಲ ಎಲ್ಲ ಹೋಗಿರ್ತಾರೆ ಹಾಂ ತ್ರಿವಿಕ್ರಮ್ ಅವ್ರನ್ನ ವಿಚಾರಿಸ್ಬೇಕಾಗಿತ್ತು ಚಿಕ್ಕಜ್ಮನ ವಿಚಾರಿಸಿದೆ ಮೇಡಮ್ ಅವರು ನನಗೆ ಗೊತ್ತಿಲ್ಲ ಅಂತಂದ್ರು ಅವನು ಒಂದೆರಡು ಗಂಟೆ ಮನೇಲಿ ಇರಲಿಲ್ಲ ಅಂದರೆ ಏನೂ ಅನ್ನಿಸ್ತಾ ಇರಲಿಲ್ಲ ಅವ್ನು ನೆನ್ನೆ ರಾತ್ರಿಯಿಂದ ಕಾಣಿಸ್ತಾ ಇಲ್ಲ ಮೇಡಮ್ ಮತ್ತೆ ಮನೆಗೂ ಬಂದಿಲ್ಲ ಅದಕ್ಕೆ ನಿನ್ನೆ ರಾತ್ರಿಯಿಂದ ಮನೆಗೆ ಬಂದಿಲ್ವಾ ಹೌದು ಮೇಡಮ್ ನಿಮ್ಗೆ ಏನಾದರೂ ಅವನ ಬಗ್ಗೆ ಗೊತ್ತಾದರೆ ಸ್ವಲ್ಪ ಫೋನ್ ಮಾಡಿ ತಿಳಿಸಿ ಮೇಡಮ್ ಹಾಂ ಸರಿ ಅಂಕಲ್ ಥ್ಯಾಂಕ್ ಯು ಮೇಡಮ್ ನಾನೀಗ ಇವನನ್ನ ಕರ್ಕೊಂಡು ಹೋಗ್ಬೋದಾ ಅದಕ್ಕಿನ್ನೂ ಸಮಯ ಕೂಡಿ ಬಂದಿಲ್ಲ ಸಮಯ ಬಂದ ಕೂಡಲೇ ತಿಳಿಸುತ್ತೇನೆ ಆ ಸಮಯ ಬರೋದು ಯಾವಾಗ ಆಕಾಶದಲ್ಲಿ ವಿಶೇಷವಾದ ನಕ್ಷತ್ರ ಒಂದು ಗೋಚರವಾಗುತ್ತದೆ ಆ ನಕ್ಷತ್ರವೇ ನಮಗೆ ಸೂಚನೆ ಆ ಸೂಚನೆ ಬಂದ ಕೂಡಲೇ ನಾನು ಪೂಜೆಯನ್ನು ಆರಂಭಿಸುತ್ತೇನೆ ನನಗೆ ಸೂಚನೆ ಬಂತು ನಾನೀಗಲೇ ಪೂಜೆಯನ್ನು ಆರಂಭಿಸುತ್ತೇನೆ ಹೇ ತ್ರಿಶೂಲ ಈಗ ನಿನ್ನ ನನ್ನ ವಶದಲ್ಲಿದೆ ನಾನು ಹೇಳಿದಂತೆ ಕೇಳು ಬಾ ಮಂಡಲದಲ್ಲಿ ಕುಳಿತುಕೋ ಇದೇನಿದು ನಿಮ್ಮ ಕೈ ಚಲನೆಯಂತೆ ಇವನ ಕೈಯೂ ಚಲನೆ ಆಗ್ತಿದೆ ಇವನು ಸಂಪೂರ್ಣವಾಗಿ ನನ್ನ ಕೈಗೊಂಬೆ ಆಗಿದ್ದಾನೆ ನಾನು ಬಯಸಿದಂತೆ ಅವನ ದೇಹ ಚಲಿಸುತ್ತದೆ ಈಗ ನೋಡು ಈಗ ನೋಡು ಈಗ ಇವನನ್ನ ಕರ್ಕೊಂಡು ಹೋಗ್ಬೋದಾ ಇಲ್ಲ ಇಲ್ಲ ಪೂಜೆ ಇನ್ನು ಅಂತ್ಯವಾಗಿಲ್ಲ ಇದೇನಿದು ಶಿವನಿಗೆ ಪ್ರಜ್ಞೆ ಬಂದಿದೆ ಕಣ್ಣು ತೆರೆದಿದ್ದಾನಷ್ಟೇ ಆದರೆ ಯಾವ ಶಕ್ತಿ ಅವನಿಲ್ಲ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಾನೆ ನೀನು ಅವನನ್ನು ಕರೆದುಕೊಂಡು ಹೋಗಲು ಅನುಕೂಲವಾಗುತ್ತದೆ ಹಾಗಾದ್ರೆ ನಾನಿನ್ನು ಹೊರಡ್ತೀನಿ ಆಗಲಿ ಹೋಗು
ಇವನನ್ನು ಕಾಲಗರ್ಭಕ್ಕೆ ಸೇರಿಸಿ ಬಾ. ನಿನ್ನ ಪ್ರಯಾಣ ಆರಂಭವಾಗುತ್ತಿದ್ದಂತೆ ಮುಂದಿನ ದಾರಿ ನಿನಗೆ ಗೋಚರವಾಗುತ್ತದೆ. ಕೆಲವೊಂದು ಸ್ಥಳಗಳಲ್ಲಿ ದಾರಿ ಗೋಚರಿಸುವುದಿಲ್ಲ, ಆಗ ನಿನ್ನ ರೂಪ ಬದಲಾಯಿಸಿ ಮುನ್ನಡೆಯಬೇಕು. ಸರಿ, ಆಗಲಿ ಆಗಲಿ, ನೀನಿನ್ನು ಹೊರಡು. ಸರಿ, ಆದಿಶೇಷ ನಿನ್ನ ಅಂತ್ಯಕಾಲ ಸನ್ನಿಹಿತವಾಯಿತು. ನಾಗಲೋಕದವರಿಂದಲೇ ನಿನ್ನ ಅಂತ್ಯ. ತ್ರಿಶೂಲ್ ಬಗ್ಗೆ ಏನಾದ್ರು ಗೊತ್ತಾಯ್ತಾ? ಅವನಿನ್ನು ಮನೆಗೆ ಬಂದಿಲ್ಲ. ತ್ರಿಶೂಲ್ ಕಾಲ್ ಮಾಡಿಲ್ಲ, ಬಟ್ ನಾನು ಟ್ರೈ ಮಾಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ನಾವು ತುಂಬಾ ಸಲ ಪ್ರಯತ್ನ ಪಟ್ವಿ, ಏನು ಪ್ರಯೋಜನ ಆಗ್ತಿಲ್ಲ. ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಈ ಚಿಕ್ಕ ವಿಷಯಕ್ಕೆ ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತಾ ಇದ್ದೀರಾ ನೀವಿಬ್ರು? ಯಜಮಾನ್ರೆ, ನಿನ್ನೆ ರಾತ್ರಿ ಬೇರೆ ಮನೆ ಹತ್ರ ಹಾವು ಕಾಣಿಸ್ಕೊತು. ಇವತ್ತು ನೋಡಿದ್ರೆ ಇವನು ಕಾಣ್ತಾ ಇಲ್ಲ, ನಮಗೆ ಕೈ ಕಾಲೇ ಆಡ್ತಾ ಇಲ್ಲ. ಅಂಕಲ್ ಡೋಂಟ್ ವರಿ, ಇಲ್ಲೇ ಎಲ್ಲ ಹೋಗಿರ್ತಾನೆ, ಬಂದ್ಬಿಡ್ತಾನೆ ಅಷ್ಟೇ. ಇಲ್ಲೇ ಎಲ್ಲ ಹೋಗಿದ್ರೆ ವಾಪಸ್ ಬರೋದಕ್ಕೆ ಇಷ್ಟೊಂದು ಬೇಕಾ? ಲಾಸ್ಟ್ ಟೈಮ್ ಹೊರಗಡೆ ಹೋಗಿದ್ದಾಗ ನಾನೇ ಕೆಲಸ ಹೇಳಿದ್ದೆ, ಬಟ್ ಈ ಟೈಮು ನಾನೇನು ಹೇಳಿರಲ್ವಲ್ಲ. ಯಜಮಾನ್ರೆ, ಅವನ್ನೆಲ್ಲಾದ್ರೂ ಹೊರಗಡೆ ಕಳ್ಸಿದ್ರೆ ದಯವಿಟ್ಟು ಹೇಳಿ, ಮುಚ್ಚಿಡ್ಬೇಡಿ. ಏಯ್ ಯಜಮಾನ್ರು, ಎಲ್ಲಾದ್ರೂ ಕಳ್ಸಿದ್ರೆ ಯಾಕೆ ಮುಚ್ಚಿಡ್ತಾರೆ? ನಿನ್ನ ಬೈಕ್ ಬಂದಾಗ ಏನೇನು ಮಾತಾಡೋಣ. ಚಿಕ್ಕ ಯಜಮಾನ್ರು ಹೇಳಿದಾಗೆ ಅವನೆಲ್ಲ ಬೇರೆ ಕಡೆ ಹೋಗಿರ್ತಾನೆ. ಅವನೆಲ್ಲಿಗೆ ಹೋಗಿದ್ದಾನಂತ ನನಗೆ ಗೊತ್ತು. ಗೋವಿಂದಣ್ಣ, ನಿಮಗೆ ಗೊತ್ತಾ ಎಲ್ಲಿ ಹೋಗಿದ್ದಾನೆ ಗೋವಿಂದಣ್ಣ? ನಮ್ಮ ಮನೆಗೆ ಬಂದಿಲ್ವ ಅಮೃತ? ಅಮೃತ ಅವಳ ಜೊತೆ ಕಾಡ್ ಸುತ್ತಕ್ಕೆ ಹೋಗಿದ್ದಾನೆ. ಹೌದಾ ಯಜಮಾನ್ರೆ, ತ್ರಿಶೂಲ್ ಅವ್ರ ಜೊತೆ ಹೋಗಿದಾನ? ಇಲ್ಲಪ್ಪ, ಅವಳು ಯಾಕೆ ಅವನ್ನ ಕರ್ಕೊಂಡು ಹೋಗ್ತಾಳೆ? ಅವಳು ಬೇರೆ ಕಡೆ ಹೋಗಿದ್ದಾಳೆ. ಬಾಬುಜಿ, ನನಗೇನೋ ಡೌಟು, ಅವಳು ಬೇಡ ಬೇಡ ಅಂದ್ರು ಇವನೇ ಅವಳ ಹಿಂದೆ ಸುತ್ತಕ್ಕೆ ಹೋಗಿರ್ತಾನೆ. ಬೇಕಾದ್ರೆ ಅಮೃತಕ್ಕೆ ಫೋನ್ ಮಾಡಿ ಕೇಳಿ. ಹೌದು ಯಜಮಾನ್ರೆ, ನೀವು ಒಂದ್ಸಲ ಫೋನ್ ಮಾಡಿ. ಹೇಳದ್ನಲ್ಲ, ನಾನು ಅಮೃತ ಅನ್ನ ತ್ರಿಶೂಲ್ ಜೊತೆ ಕಳಿಸಿಲ್ಲ, ಅಮೃತ ಸೆಪರೇಟ್ ಆಗಿ ಬೇರೆ ಕೆಲ್ಸಕ್ಕೆ ಹೋಗಿದ್ದಾಳೆ. ಹಾಗಾದ್ರೆ ಅವ್ನು ಬೇರೆ ಎಲ್ಲ ಹೋಗಿರೋದಕ್ಕೆ ಸಾಧ್ಯ? ಹಾವೇನಾದ್ರೂ ಅವನಿಗೆ ತೊಂದರೆ ಮಾಡಿದ್ಯಾ? ಕಡಲಿನ ಹಾಗೆ ಬಿಳಿ ಆಮ್ಲ ಸುತ್ತುವರೆದಿರೋ ಹಾಗಿದೆಯಲ್ಲ, ಇದನ್ನ ದಾಟಿ ಹೋಗೋದಾದ್ರೂ ಹೇಗೆ? ಈಗೇನು ಮಾಡೋದು? ತ್ರಯಂಬಕ್ಕೆ ಹೇಳಿದ ಹಾಗೆ ನಾವು ನಡೆದು ಬಂದಂತೆ ಮುಂದಿನ ದಾರಿ ಗೋಚರವಾಗಬೇಕಾಗಿತ್ತು, ಆದರೆ ಯಾಕೆ ಗೋಚರಿಸ್ತಾ ಇಲ್ಲ? ಈಗೇನು ಮಾಡೋದು? ಈಗ ಗೋಚರವಾಯಿತು.
नागमाता शिवानी बा मगळे नीनु बरुवुदने कायुत्तिद्दे नन्न कंद क्षेमवागिरुवने हौदु नागमाता आदिशेष क्षेमवागिये इद्दाने सत्य ईग नन्न मनसिगे समाधानवायितु अवन प्राणक्के बंदिरुव कंटक हीगे मायादरे ननगष्टे साकु शिवानी एनायितु एनु योचने माडुत्तिरुव हागिदे नागमाता निन्ने इंद त्रिशूल काणे आगिद्दाने अवनु एल्लिद्दाने एंदु तिळियदे मनेयवरेल्ल आतंककीडागिद्दारे शिवानी ತಪ್ಪು ಮಾಡುತ್ತಿದ್ದೀಯ ನಿನ್ನಿಂದ ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಏನು ಹೇಳುತ್ತಿರುವಿರಿ ಮಾತಾ ನಾನು ತಪ್ಪು ಮಾಡುತ್ತಿದ್ದೀನಾ ಹೌದು ತಪ್ಪು ನಿನ್ನದು ನಿನ್ನಲ್ಲಿರುವ ಕರುಣೆಯದು ನೋಡು ಶಿವಾನಿ ನಮ್ಮ ನಾಗಲೋಕದವರಿಗೆ ಕರುಣೆ ಅನ್ನುವುದೇ ಒಂದು ದೊಡ್ಡ ಶಾಪ ಯಾರಾದರೂ ಸ್ವಲ್ಪ ಮರುಗಿದರೂ ಸಾಕು ನಾವು ಅವರ ಸಹಾಯಕ್ಕೆ ನಿಂತು ಬಿಡುತ್ತೇವೆ ಅದು ಒಳ್ಳೆಯದೇ ಅಲ್ಲವೇ ಮಾತಾ ಸಹಾಯ ಒಳ್ಳೆಯದೇ ಆದರೆ ಅದರಿಂದ ನಮ್ಮ ನಾಗಲೋಕಕ್ಕೆ ಆಗುವ ಅನಾಹುತಗಳೇ ಹೆಚ್ಚು ಇದರ ಅನುಭವ ನಿನಗೂ ಆಗಿದೆ ತ್ರಿಶೂಲ ತುಂಬಾ ಒಳ್ಳೆಯವನು ನಾಗಮಾತಾ ಅವನಿಂದ ನಾನು ಸಾಕಷ್ಟು ಸಹಾಯ ಪಡೆದಿದ್ದೇನೆ ಈಗ ಅವನು ಸಂಕಷ್ಟದಲ್ಲಿದ್ದಾನೆ ಇಂತಹ ಸಮಯದಲ್ಲಿ ನಾನು ಅವನಿಗೆ ಸಹಾಯ ಮಾಡದಿದ್ದರೆ ತಪ್ಪಾಗುವುದಿಲ್ಲವೇ ಶಿವಾನಿ ಅತಿಯಾದದ್ದೆಲ್ಲವೂ ವಿಷ ಈಗಾಗಲೇ ನೀನು ಆತನಿಗೆ ಸಾಕಷ್ಟು ಸಹಾಯ ಮಾಡಿದಾಗಿದೆ ಇನ್ನು ಮುಂದೆ ನಡೆಯಬೇಕಾದ್ದು ಅವನ ವಿಧಿಲಿಖಿತ ಈಗ ನಿನ್ನ ಗಮನವಿರಬೇಕಾಗಿರೋದು ಆದಿಶೇಷನ ಮೇಲೆ ನಾಗಮಣಿಯನ್ನು ಕಳೆದುಕೊಂಡು ನಾಗಲೋಕ ಸಂಕಷ್ಟದಲ್ಲಿ ಸಿಲುಕಿದೆ ಅದರ ಬಗ್ಗೆ ಯೋಚನೆ ಮಾಡು ಮಗಳೇ ಆಗಲಿ ಮಾತಾ ಈಗ ನೀನು ಪೂಜೆಗೆ ಸಿದ್ಧವಾಗಬೇಕು ಆದಿಶೇಷನಿಗೆ ಎದುರಾಗಿರುವ ಕಂಟಕವನ್ನು ದೂರ ಮಾಡಲು ಪರಶಿವನ ಮೊರೆ ಹೋಗಬೇಕು ಪರಮೇಶ್ವರ ಇದು ನಾಗ ಕಂಕಣ ಶಿವಲಿಂಗದ ಮುಂದೆ ಇಟ್ಟು ಪೂಜೆ ಮಾಡು ಪೂಜೆ ಮುಕ್ತಾಯವಾದ ಮೇಲೆ ಶಂಕದಿಂದ ತೀರ್ಥವನ್ನು ಅವನಿಗೆ ಕೊಡಬೇಕು ಆಗಲೇ ಆದಿಶೇಷನ ಪ್ರಾಣಕ್ಕೆ ಎದುರಾಗಿರುವ ಕಂಟಕ ದೂರವಾಗುವುದು ಈ ನಾಗ ಕಂಕಣ ಯಾಕೆ ನಾಗಮಾತಾ ಪೂಜೆ ನೆರವೇರಿದ ನಂತರ ಈ ನಾಗ ಕಂಕಣವನ್ನು ನಿನ್ನ ಕೈಗೆ ಧರಿಸು ನಿನ್ನ ಪೂಜೆ ಸಫಲವಾದಲ್ಲಿ ಇದೇ ನಿನಗೆ ಮುಂದಿನ ದಾರಿಯನ್ನು ತೋರಿಸುತ್ತದೆ ಅಂದರೆ ನೀನು ಈ ಕಂಕಣವನ್ನು ನಿನ್ನ ಕೈಯಲ್ಲಿ ಧರಿಸಿದ ಸಮಯದಲ್ಲಿ ನಮ್ಮ ನೀಲಿಯನ್ನು ಕೊಂದವರು ಅಕ್ಕಪಕ್ಕ ಸುಳಿದಾಡಿದರು ಸರಿ ಈ ಕಂಕಣದ ಬಣ್ಣ ಬದಲಾಗುತ್ತದೆ ಸರಿ ನಾಗಮಾತಾ ನಾನು ಈಗಲೇ ಪೂಜೆಗೆ ಸಿದ್ಧವಾಗುತ್ತೇನೆ ಒಳ್ಳೆಯದಾಗಲಿ ಒಂದು ಮಾತು ನೀನು ಪೂಜೆ ನೆರವೇರಿಸುವಾಗ ನಿನ್ನ ಮನಸ್ಸಿನಲ್ಲಿ ಆದಿಶೇಷ ಮಾತ್ರ ಇರಬೇಕು ಬೇರೆಯವರ ಬಗ್ಗೆ ನಿನಗೆ ಚಿಂತೆ ಬೇಡ ಇಲ್ಲ ನಾಗಮಾತಾ ನನ್ನ ಆದಿಶೇಷನಿಗೆ ಏನು ಆಗಲು ನಾನು ಬಿಡುವುದಿಲ್ಲ ನನ್ನ ಮನಸ್ಸಿನಲ್ಲಿ ತ್ರಿವಿಕ್ರಮ ಬಿಟ್ಟರೆ ಬೇರೆ ಯಾರು ಬರದೇ ಇರೋ ಹಾಗೆ ನಾನು ನೋಡಿಕೊಳ್ಳುತ್ತೇನೆ ನನಗೆ ನನ್ನ ಆದಿಶೇಷ ಬೇಕು